ಇಂದು ಹಿಂದೂ ಅನಾಲಿಸಿಸ್ ಅಲ್ಲಿ ನಾವೇನು ಮಾಡ್ತಿದೀವಪ್ಪ ಅಂದರೆ ಕೆಲವೊಂದಿಷ್ಟು ಆರ್ಟಿಕಲ್ಸು ಮತ್ತು ಎಡಿಟೋರಿಯಲ್ನ ಡಿಸ್ಕಸ್ ಮಾಡ್ತಿದ್ವಿ. ಸೊ ನೋಡ್ರಿ, ಫಸ್ಟ್ ಆರ್ಟಿಕಲ್ ಏನಿದೆ ಅಂದರೆ ನೋ ಲ್ಯಾಂಗ್ವೇಜ್ ಇಸ್ ಲೆಸ್ ದ್ಯಾನ್ ಹಿಂದಿ ಆರ್ ಇಂಗ್ಲೀಷ್ ಅಂತ ಹೇಳಿದ್ದಾರೆ. ಸೊ ಇದನ್ನು ಹೇಳಿದವ್ರು ಯಾರಪ್ಪ ಅಂದರೆ ಧರ್ಮೇಂದ್ರ ಪ್ರಧಾನ್, ನಮ್ಮ ಯೂನಿಯನ್ ಎಜುಕೇಷನ್ ಮಿನಿಸ್ಟ್ರಿ. ಇವರೇನು ಹೇಳಿದ್ದಾರೆ ಅಂದರೆ ಯಾವುದೇ ಭಾಷೆ ಇಂಗ್ಲೀಷ್ ಮತ್ತು ಹಿಂದಿಗಿಂತ ಕಮ್ಮಿ ಇಲ್ಲ, ಎಲ್ಲ ಭಾಷೆಗಳು ಏನಪ್ಪ ಅಂದರೆ ರಾಷ್ಟ್ರೀಯ ಭಾಷೆಗಳು ಅಂತ ಅವರು ಹೇಳಿದ್ದಾರೆ. ಸೊ ಇದನ್ನ ಎಲ್ಲಿ ಹೇಳಿದ್ದಾರೆ ಅಂದರೆ ಅವರೊಂದು 2 ಡೇಸ್ ಇವೆಂಟ್ ಇಟ್ಕೊಂಡಿದ್ರು, ಎಲ್ಲ ಎಜುಕೇಷನ್ ಮಿನಿಸ್ಟ್ರದು ಒಂದು ಇವೆಂಟ್ ಇಟ್ಕೊಂಡಿದ್ರು ಗುಜರಾತಿನ ಅಹಮದಾಬಾದಲ್ಲಿ. ಅಲ್ಲಿ ಏನು ಮಾಡಿದಾರಪ್ಪ ಅಂದರೆ ಇದನ್ನು ಹೇಳಿದ್ದಾರೆ. ಸೊ ಜೊತೆಗೆ ನೋಡ್ರಿ, ಅವ್ರೇನು ಹೇಳ್ತಿದ್ದಾರೆ ಅಂದರೆ ಈ ಇವೆಂಟಲ್ಲಿ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು ಅಂದರೆ 32 ಸ್ಟೇಟ್ ಮತ್ತು ಯೂನಿಯನ್ ಟೆರಿಟರಿ ಎಲ್ಲರೂ ಕೂಡ ಏನಪ್ಪ ಅಂದರೆ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಸೊ ಇದು ಯಾವುದು ಅಂದರೆ ನ್ಯಾಷನಲ್ ಎಜುಕೇಷನ್ ಮಿನಿಸ್ಟರ್ ಕಾನ್ಫರೆನ್ಸ್. ಎಲ್ಲಿತ್ತಪ್ಪ ಅಂದರೆ ಗಾಂಧಿನಗರ್ ಗುಜರಾತಲ್ಲಿ ಇದನ್ನು ತೊಗೊಂಡಿದ್ರು. ಜೊತೆಗೆ ನೋಡ್ರಿ, ಇಲ್ಲೇನು ಹೇಳ್ತಿದ್ದಾರೆ ಅಂದರೆ ಕಸ್ತೂರಿ ರಂಗನ್, ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಯಾರು ನಮ್ಮ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಡ್ರಾಪ್ ಮಾಡಿದಾರಲ್ಲ, ಅವ್ರು ಒಂದು ಟರ್ಮ್ನ ಕಾಯಿನ್ ಮಾಡಿದ್ದಾರೆ. ಏನಂತ ಕಾಯಿನ್ ಮಾಡಿದಾರಪ್ಪ ಅಂದರೆ ಲೋಕಲ್ ಲ್ಯಾಂಗ್ವೇಜಸ್ ಆರ್ ಮದರ್ ಟಂಗ್ಸ್ ಅಂತ ಹೇಳಿದ್ದಾರೆ. ಯಾವುದಕ್ಕೆ ಯಾವ್ಯಾವುದು ಟ್ರೈಬಲ್ ಭಾಷೆ ಅಂದರೆ ಪಂಗಡಗಳ ಭಾಷೆ ಇರುತ್ತಲ್ಲ ಅದಕ್ಕೆ ಲೋಕಲ್ ಲ್ಯಾಂಗ್ವೇಜಸ್ ಅಥವಾ ಟ್ರೈಬಲ್ ಲೋಕಲ್ ಲ್ಯಾಂಗ್ವೇಜಸ್ ಅಥವಾ ಮದರ್ ಟಂಗ್ ಅಂತ ಅವರು ಹೇಳಿದ್ದಾರೆ. ಜೊತೆಗೆ ನೋಡ್ರಿ, ಮಿನಿಸ್ಟ್ರಿ ಏನು ಹೇಳಿದ್ದಾರೆ ಅಂದರೆ ಹೊಸ ಸ್ಕೂಲ್ನ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಹೇಳಿದ್ದಾರೆ. ಇದು ಯಾವುದಪ್ಪ ಅಂದರೆ PM ಶ್ರೀ ವಿದ್ಯಾಲಯ ಅಂತೇಳಿ. ಇವು ಏನಂದರೆ ಈಗಿರುವಂಥ PM ಶ್ರೀ ಸ್ಕೂಲ್ ಇದೆಯಲ್ಲ, ಇವು ಏನಾಗ್ತಾವಪ್ಪ ಅಂದರೆ ಈಗಿರುವಂಥ ಕೇಂದ್ರೀಯ ವಿದ್ಯಾಲಯ ಮತ್ತು ನವೋದಯ ವಿದ್ಯಾಲಯಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಅವರು ಹೇಳ್ತಿದ್ದಾರೆ. ನೋಡ್ರಿ, ಜೊತೆಗೆ ಏನು ಹೇಳ್ತಿದ್ದಾರೆ ಅಂದರೆ ಆಲ್ರೆಡಿ ನಮ್ಮಲ್ಲಿ ಎಷ್ಟು ಸ್ಕೂಲ್ಸ್ ಇದ್ದಾವೆ ಅಂದರೆ 15 ಲಕ್ಷ ಸ್ಕೂಲ್ಸ್ ಇದ್ದಾವೆ. ಅದರೊಳಗೆ 1% ಏನಿರ್ತಾವಪ್ಪ ಅಂದರೆ PM ಶ್ರೀ ಸ್ಕೂಲ್ ಇರ್ತಾವ ಅಂತ ಹೇಳ್ತಿದ್ದಾರೆ. ಸೊ ಇವೇನಾಗ್ತಾವ ಅಂದರೆ ಇವೊಂಥರ ಲ್ಯಾಬ್ರೋಟ್ರಿ ಇದ್ದಂಗೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಯಾವ ಥರ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ಹೇಳ್ಕೊಡೋಕೆ ಒಂದು ಥರ ಏನಪ್ಪ ಅಂದರೆ ಲ್ಯಾಬ್ರೋಟ್ರಿ ಇದ್ದಂಗೆ ಅಂತ ಅವರು ಹೇಳ್ತಿದ್ದಾರೆ. ಸೊ ನೋಡ್ರಿ, ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಮೊನ್ನೆ ನಮ್ಮ ಹೋಮ್ ಮಿನಿಸ್ಟ್ರಿ ಏನು ಮಾಡಿದ್ರು ಅಂದರೆ ಇಂಪೋಸಿಷನ್ ಆಫ್ ಹಿಂದಿ ಅಂತೇಳಿ ಒಂದು ಆರ್ಟಿಕಲ್ ಬಂದಿತ್ತು. ಅಂದರೆ ಅವ್ರೇನು ಹೇಳಿದರು, ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ನೀವು ಕಮ್ಯುನಿಕೇಷನ್ ಮಾಡ್ಬೇಕಾರೆ ಯಾಕೆ ನೀವು ಇಂಗ್ಲೀಷನ್ನು ಯೂಸ್ ಮಾಡ್ತೀರ, ನೀವು ಹಿಂದಿನ ಯೂಸ್ ಮಾಡಿರಿ ಅಂತ ಹೇಳಿದರು. ಬಟ್ ಅದಕ್ಕೆ ಎಲ್ಲ ಕಡೆಯಿಂದ ಅಪೋಸಿಷನ್ ಬಂದಿತ್ತು, ಎಸ್ಪೆಷಲಿ ಫ್ರಮ್ ದ ಸದರ್ನ್ ಸ್ಟೇಟ್ ತುಂಬ ಅಪೋಸಿಷನ್ ಬಂದಿತ್ತು. ಸೊ ನೋಡ್ರಿ, ಇಲ್ಲಿ ಡಿಬೇಟ್ ಏನಪ್ಪ ಅಂದರೆ ಲ್ಯಾಂಗ್ವೇಜ್ ಇಶ್ಯೂ ಮೇಲೆ ಡಿಬೇಟ್ ಆಗಿರೋದ್ರಿಂದ ನಾವು ಕೆಲವೊಂದಿಷ್ಟು ಪಾಯಿಂಟ್ಸ್ನ ನಾವು ಇಲ್ಲೇನಪ್ಪ ಅಂದರೆ ನಿಮ್ಗೆ ಹೇಳಲೇಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಹಿಂದೂಲಿ ಒಂದು ಆರ್ಟಿಕಲ್ ಬಂದಿತ್ತು ಮೇ ಬಿ ಅರೌಂಡ್ 20 ಡೇಸ್ ಬ್ಯಾಕ್. ಅದೇನಂದರೆ ಯಾವ ಥರನಾಗಿ ನ್ಯಾಷನಲ್ ಲ್ಯಾಂಗ್ ಹಿಂದಿನ ನಮ್ಮ ಸ್ಥಳೀಯ ಭಾಷೆ ಮೇಲೆ ಹೇರಿದರೆ ನಮ್ಮ ಇಂಟಿಗ್ರಿಟಿಗೆ ಎಫೆಕ್ಟ್ ಆಗುತ್ತೆ ಅಂತ ಅವ್ರು ಹೇಳಿದರು. ಅವ್ರ ಪ್ರಕಾರ ಏನಪ್ಪ ಅಂದರೆ ಅವರೊಂದು 2 ಎಕ್ಸಾಂಪಲ್ ತೊಗೊಂಡಿದ್ದಾರೆ. ಯಾವ ದೇಶದ ಎಕ್ಸಾಂಪಲ್ ತೊಗೊಂಡಿದ್ದಾರೆ ಅಂದರೆ, ಸೊ ನೋಡ್ರಿ, ಪಾಕಿಸ್ತಾನ ಮತ್ತು ಶ್ರೀಲಂಕಾದ ಎಕ್ಸಾಂಪಲ್ ತೊಗೊಂಡಿದ್ದಾರೆ. ಸೊ ಇವಾಗ ನಿಮಗೆ ಗೊತ್ತು, ಪಾಕಿಸ್ತಾನ ಯಾವಾಗ ಇಂಡಿಪೆಂಡೆಂಟ್ ಆಯ್ತಲ್ಲ, ಇಲ್ಲಿ 2 ಪಾಕಿಸ್ತಾನ ಇತ್ತು. ಒಂದು ಯಾವುದಪ್ಪ ಅಂದರೆ ಒಂದು ಈಸ್ಟ್ ಪಾಕಿಸ್ತಾನ್, ಇನ್ನೊಂದು ವೆಸ್ಟ್ ಪಾಕಿಸ್ತಾನ್ ಅಂತ. ಈಸ್ಟ್ ಪಾಕಿಸ್ತಾನ್ ಯಾವುದು ಅಂದರೆ ಈಗಿರುವಂಥ ಬಾಂಗ್ಲಾದೇಶ್. ಇಲ್ಲಿ ಯಾವ ಭಾಷೆ ಇತ್ತಂದರೆ ಬೆಂಗಾಲಿ ಭಾಷೆ ಇತ್ತು. ವೆಸ್ಟ್ ಪಾಕಿಸ್ತಾನಲ್ಲಿ ಏನಿತ್ತು ಅಂದರೆ ಉರ್ದು ಭಾಷೆ ಇತ್ತು. ಸೊ ಇವ್ರೇನು ಮಾಡಿದ್ರು ಅಂದರೆ ಈಸ್ಟ್ ಪಾಕಿಸ್ತಾನದಲ್ಲಿ ಏನೇ ನಿಮ್ಮ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಇದ್ದರೂ ಕೂಡ ಅದಕ್ಕೆ ಏನು ಮಾಡ್ತಿದ್ರೆ ಉರ್ದುವಲ್ಲೇ ಕೊಡ್ತಿದ್ರು. ಹಾಗಾಗಿ ಇಲ್ಲಿರುವ ಜನ ಏನು ಹೇಳಿದ್ರು ಅಂದರೆ ನಮಗೆ ಬೆಂಗಾಲಿನೂ ಕೂಡ ಏನಪ್ಪ ಅಂದರೆ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿ ನಮಗೆ ಕನ್ಸಿಡ್ರೇಷನ್ ಮಾಡಿರಿ, ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸು ನೀವೇನು ಮಾಡಿರಿ ಅಂದರೆ ಬೆಂಗಾಲಿಲಿ ಕೊಡ್ರಿ, ಉರ್ದು ಜೊತೆಗೆ ಅಂತ ಹೇಳಿದರು. ಬಟ್ ಅದಕ್ಕೆ ಅವರು ಒಪ್ಪಿಗೆ ನೀಡಲಿಲ್ಲ. ಸೊ ಇದೇನಾಯ್ತು ಅಂದರೆ ಫಸ್ಟು ಒಂದು ಲ್ಯಾಂಗ್ವೇಜ್ ಮೂಮೆಂಟ್ ಅಂತ ಸ್ಟಾರ್ಟ್ ಆಗಿದ್ದು, ಲಾಸ್ಟಿಗೆ ಏನಪ್ಪ ಆಯ್ತಪ್ಪ ಅಂದ್ರೆ ಅದು ನ್ಯಾಷನಲ್ ಮೂಮೆಂಟ್ ಆಗಿ ಟರ್ನ್ ಆಯಿತು. ಆಮೇಲೆ ನಿಮಗೆ ಗೊತ್ತೇ ಇದೆ 1971ನಲ್ಲಿ ಏನಾಯ್ತಪ್ಪ ಅಂದರೆ ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಲಿಬರೇಟ್ ಆಗಿ ಹೊಸ ದೇಶ ಆಯಿತು. ಸೊ ಇದು ಒಂದು ಕೇಸ್ ಹೇಳಿದರೆ, ಇನ್ನೊಂದು ಕೇಸ್ ಯಾವುದು ಹೇಳಿದ್ದಾರೆ ಅಂದರೆ ಶ್ರೀಲಂಕಾದ ಹೇಳಿದ್ದಾರೆ. ನೋಡ್ರಿ, ಶ್ರೀಲಂಕಾದಲ್ಲಿ ಏನು ಹೇಳ್ತಾರೆ ಅಂದರೆ 70% ಜನ ಯಾರಿದ್ದಾರೆ ಅಂದರೆ ಬುದ್ಧಿಸ್ಟ್ ಇದ್ದಾರೆ, 29% ಜನ ಯಾರಿದ್ದಾರೆ ಅಂದರೆ ತಮಿಳಿಯನ್ಸ್ ಇದ್ದಾರೆ, ಇನ್ನು 1% ಮಾತ್ರ ಅದರ್ಸ್ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲೇನಪ್ಪ ಅಂದರೆ ಈ ಬುದ್ಧಿಷ್ಟರ ಲ್ಯಾಂಗ್ವೇಜ್ ಆದಂಥ ಸಿಂಹಳೆ ಇದೆಯಲ್ಲ, ಇದನ್ನೆಲ್ಲ ಕಡೆ ಏನು ಮಾಡ್ತಾರೆ ಅಂದರೆ ಇಂಪೋಸಿಷನ್ ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ. ಈ ತಮಿಳಿಯನ್ಸ್ ಇರೋದು ಎಲ್ಲಿ ಅಂದರೆ ಜಾಸ್ತಿ ನಾರ್ದನ್ ಪಾರ್ಟ್ಸ್ ಅಂದರೆ ಉತ್ತರ ಭಾಗದಲ್ಲಿ. ಇಲ್ಲೇನಿದ್ದಾರೆ ಅಂದರೆ ತಮಿಳಿಯನ್ಸ್ ಇದ್ದಾರೆ. ಇವ್ರಿಗೆ ಅವ್ರ ಲ್ಯಾಂಗ್ವೇಜ್ಗಿಂತ ಜಾಸ್ತಿ ಏನು ಮಾಡ್ತಿದ್ರು ಅಂದರೆ ಈ ಸಿಂಹಳೀಯ ಭಾಷೆಯಲ್ಲಿ ಅಫಿಷಿಯಲ್ ಡಾಕ್ಯುಮೆಂಟ್ಸ್ ಕೊಡೋದ್ರಿಂದ ಅವ್ರಿಗೆ ಓದೋಕ್ಕೆ ಮತ್ತು ಬರೆಯೋಕ್ಕೆ ತುಂಬ ಕಷ್ಟ ಆಗಿತ್ತು. ಹಾಗಾಗಿ ಅವ್ರು ಏನು ಮಾಡಿದ್ರು ಅಂದರೆ ಈ ತಮಿಳಿಯನ್ಸನ್ನ ಲಿಬ್ರೇಟ್ ಮಾಡೋಕ್ಕೆ LTT ಅನ್ನೋ ಒಂದು ಆರ್ಗನೈಸೇಷನನ್ನು ಮಾಡಿಕೊಂಡು ಅದ್ರ ಮೂಲಕ ಹೋರಾಟ ನಡೆಸಿದ್ರು. ಸೊ ನಿಮಗೆ ಗೊತ್ತಿದೆ ಇದೇನಪ್ಪ ಅಂದರೆ ವರ್ಸ್ಟ್ ಸಿವಿಲ್ ವಾರ್ ಹ್ಯಾಪೆಂಡ್ ಇನ್ ದ ವರ್ಲ್ಡ್ ಅಂತೇಳಿ, ಅದು 2009ನಲ್ಲಿ ಎಂಡ್ ಆಯಿತು. ಸೊ ಹಾಗಾಗಿ ಯಾವ ಥರನಾಗಿ ಲ್ಯಾಂಗ್ವೇಜ್ ಒಂದು ಯುದ್ಧಕ್ಕೆ ಕಾರಣ ಆಗುತ್ತೆ ಅನ್ನೋಕ್ಕೆ ಇವೆರಡು ಎಕ್ಸಾಂಪಲ್ನ ಕೊಟ್ಟಿದ್ರು. ಅದೇ ಥರನಾಗಿ ಇಂಪ್ರೂವ್ಮೆಂಟ್ ಮಾಡಿದರೆ ಯಾವ ಥರ ಆಗುತ್ತೆ ಅನ್ನೋದಕ್ಕೋಸ್ಕರ ಏನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ನೋಡ್ರಿ, ಡೈವರ್ಸಿಟಿ ಇದ್ದರೆ ಯಾವ ಥರ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ರು. ಯಾವ ದೇಶದ ಎಕ್ಸಾಂಪಲ್ ಕೊಟ್ಟಿದ್ರು ಅಂದರೆ ಅವರು ನಿಮಗೆಲ್ಲ ಗೊತ್ತಿದೆ, ಸಿಂಗಾಪುರ್ದು ಎಕ್ಸಾಂಪಲ್ ಕೊಟ್ಟಿದ್ರು ಅವರು. ಸೊ ನೋಡ್ರಿ, ಸಿಂಗಾಪುರ್ ಇದೆಯಲ್ಲ, ಇದು ಬ್ರಿಟಿಷರಿಂದ ಯಾವಾಗ ಲಿಬರೇಟ್ ಆಯಿತಪ್ಪ ಅಂದರೆ
ಇಂಡಿಪೆಂಡೆಂಟ್ ಆಯ್ತು ಅಂದರೆ 1965 ಇಂಡಿಪೆಂಡೆಂಟ್ ಆಯಿತು. ಸೊ ಇವ್ರು ಇಂಡಿಪೆಂಡೆಂಟ್ ಆದಾಗ ಏನಿತ್ತಪ್ಪ ಅಂದರೆ ಇಲ್ಲಿ ಮೂರು ದೇಶದ ಜನರು ಈಕ್ವಲ್ ಆಗಿದ್ದರು. ಯಾರ್ಯಾರು ಅಂದರೆ ಇಂಡಿಯಾದವರು ಅಷ್ಟೇ ಇದ್ದರು, ಮಲಯ ಅಷ್ಟೇ ಇದ್ದರು, ಜೊತೆಗೆ ಚೈನಾದವರು ಅಷ್ಟೇ ಇದ್ದರು. ಆವಾಗ ಚೈನೀಸ್ ಡೆಲಿಗೇಷನ್ ಬಂದು ಏನು ಮಾಡುತ್ತಂದರೆ ಅವ್ರಿಗೊಂದು ಹೇಳುತ್ತೆ, ಐಡಿಯಾ ಕೊಡುತ್ತೆ. ಏನಂತ ಐಡಿಯಾ ಕೊಡುತ್ತಪ್ಪ ಅಂದರೆ ನೀವು ಚೈನಾನ ಚೈನೀಸ್ನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡಿರಿ, ನ್ಯಾಷನಲ್ ಲ್ಯಾಂಗ್ವೇಜ್ ಮಾಡಿರಿ ಅಂತ ಹೇಳುತ್ತೆ. ಅದಕ್ಕೆ ಆಗಿನ ಸಿಂಗಾಪುರ್ ಲೀಡರ್ ಏನು ಹೇಳ್ತಾರೆ ಅಂದರೆ ಇಲ್ಲಾಂದರೆ ನಾನು ಚೈನೀಸ್ನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಇಂಗ್ಲೀಷನ್ನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡ್ತಾರೆ. ಸೊ ನೋಡಿರಿ, ಜೊತೆಗೆ ಏನು ಮಾಡ್ತಾರೆ ಅಂದರೆ ಇಂಗ್ಲೀಷನ್ನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡೋದ್ರಿಂದ ಈಗ ನಿಮಗೆ ಗೊತ್ತಿದೆ ಈ ಇಂಗ್ಲೀಷ್ ಪ್ರೊಫಿಷಿಯನ್ಸಿಯಿಂದ ಏನಾಗಿದೆಯಪ್ಪ ಅಂದರೆ ಅಲ್ಲಿ ಅದು ವರ್ಲ್ಡ್ ಬಿಸ್ನೆಸ್ ಹಬ್ ಆಗಿದೆ. ಯಾವುದು ಸಿಂಗಾಪುರ್ ಇದೆಯಲ್ಲ ಅದೇನಾಗಿದೆ ಅಂದರೆ ವರ್ಲ್ಡ್ ಬಿಸ್ನೆಸ್ ಹಬ್ ಆಗಿದೆ. ಸೊ ಅದಕ್ಕೋಸ್ಕರ ಏನಪ್ಪ ಅಂದರೆ ವಿವಿಧತೆ ಇದ್ದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಅಂತ ಈ ಎಕ್ಸಾಂಪಲ್ ಮೂಲಕ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸೊ ನೋಡಿರಿ, ಇನ್ನೊಂದು ಎಕ್ಸಾಂಪಲ್ ಯಾವುದಪ್ಪ ಅಂದರೆ ಸೌತ್ ಆಫ್ರಿಕಾದ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತು ಸೌತ್ ಆಫ್ರಿಕಾದಲ್ಲಿ ಏನಪ್ಪ ಅಂದರೆ ಐದು ಪಂಗಡಗಳಿವೆ, ಹಾಗಾಗಿ ಐದು ಭಾಷೆಗಳಿವೆ. ಅಲ್ಲಿರುವಂಥ ಜನ ಅಲ್ಲಿರುವಂಥ ಏನು ನ್ಯಾಷನಲ್ ಆ್ಯಂಥಮ್ ಇದೆಯಲ್ಲ, ರಾಷ್ಟ್ರಗೀತೆ, ಅದನ್ನೇನು ಮಾಡಿದ್ದಾರೆ ಅಂದರೆ ಐದು ಭಾಷೆಯಲ್ಲಿ ರಚನೆ ಮಾಡಿದ್ದಾರೆ. ಹೀಗಾಗಿ ಅಲ್ಲೇನಂದರೆ ಐದು ದೇಶಗಳಿರೋದ್ರಿಂದ ಅದು ಆಫ್ರಿಕಾದಲ್ಲೇ ಮೋಸ್ಟ್ ಡೆವಲಪ್ಡ್ ಕಂಟ್ರಿ ಆಗಿದೆ ಅಂತ ಅವರು ಹೇಳ್ತಿದ್ದಾರೆ. ಸೊ ನೋಡಿರಿ, ಇಲ್ಲಿ ಕೇಸ್ ಸ್ಟಡಿ ಏನಪ್ಪ ಅಂದರೆ ಯಾವ ಥರನಾಗಿ ನಾವು ವಿವಿಧತೆ ಇದ್ದರೆ, ವೈವಿಧ್ಯತೆ ಇದ್ದರೆ ನಮ್ಮ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ, ಯಾವ ಥರನಾಗಿ ನಾವು ಒಂದೇ ಭಾಷೆನ ಇನ್ನೊಬ್ಬರ ಮೇಲೆ ಇಂಪೋಸಿಷನ್ ಮಾಡ್ತಾ ಹೋದರೆ ನಮ್ಮ ಡೆವಲಪ್ಮೆಂಟ್ ಕುಂಠಿತವಾಗೋದ್ರ ಜೊತೆಗೆ ಸಪ್ರೇಟ್ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ ಅನ್ನೋಕ್ಕೆ ಇದೊಂದಿಷ್ಟು ಎಕ್ಸಾಂಪಲ್ಸ್ನ ಅವರು ಕೊಟ್ಟಿದ್ದಾರೆ. ಅದೇ ಥರನಾಗಿ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಯಾವುದಿದೆಯಪ್ಪ ಅಂದರೆ ಇಂಡಿಯಾ ಇಸ್ರೇಲ್ ಸಿಕ್ಸ್ ಲಿಂಕ್ಸ್ ಟು ಫ್ಯೂಚರ್ ಡಿಫೆನ್ಸ್ ಟೆಕ್ ಅಂತ. ಸೊ ನೋಡಿರಿ, ಇಸ್ರೇಲ್ ಡಿಫೆನ್ಸ್ ಮಿನಿಸ್ಟರ್ ಇದ್ರಲ್ಲ, ಅವ್ರೇನು ಮಾಡಿದ್ರು ಅಂದರೆ ಇಂಡಿಯಾಕ್ಕೆ ವಿಸಿಟ್ ಮಾಡಿದರು, ಆವಾಗ ನಡೆದಂಥ ಒಂದು ಕಾನ್ಫರೆನ್ಸಲ್ಲಿ ಹೇಳಿದಂಥ ಮಾತುಗಳು. ಸೊ ಇವ್ರೇನು ಮಾಡಿದ್ರು ಅಂದರೆ ಇಂಡಿಯಾಕ್ಕೆ ಬಂದಾಗ ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರು ಅಂದರೆ ಇಬ್ಬರು ಕೂಡ ಏನು ಮಾಡೋಣಂದರೆ ಮಿಲಿಟರಿ ಟ್ರೈನಿಂಗು ಮತ್ತು ಟೆಕ್ನಾಲಜಿ ಕೋಆಪ್ರೇಷನ್ ಮೇಲೆ ಜಾಸ್ತಿ ಫೋಕಸ್ ಮಾಡೋಣ. ಅದರಲ್ಲೂ ಕೂಡ ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡೋಣ ಅಂದರೆ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್. ಸೊ ನೋಡಿರಿ, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅಂದರೆ ಡ್ರೋನ್ಸ್ ಕೂಡ ಬರುತ್ತೆ. ಸೊ ನಿಮಗೆ ಗೊತ್ತಿದೆ ಇಸ್ರೇಲ್ ಏನಪ್ಪ ಅಂದರೆ ಡ್ರೋನ್ ಟೆಕ್ನಾಲಜಿಲಿ ತುಂಬ ಫಾರ್ವರ್ಡ್ ಆಗಿದೆ, ಅಥವಾ ಇವ್ರು ಯೂಸ್ ಮಾಡೋ ಟೆಕ್ನಾಲಜಿ ಹೈಯೆಸ್ಟ್ ಲೆವೆಲಿಗಿದೆ ಅಂತ ಗೊತ್ತಿದೆ. ಹಾಗಾಗಿ ಈ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಇದೆಯಲ್ಲ ಅದರಲ್ಲಿ ನಿಮ್ಮ ಏನಪ್ಪ ಅಂದರೆ ಕೋಆಪ್ರೇಷನ್ ಬೇಕಂತ ಹೇಳಿದ್ದಾರೆ. ಇದ್ರ ಜೊತೆಗೆ ನೋಡಿರಿ, ನಮ್ಮ ದೇಶದ ಡಿಫೆನ್ಸ್ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ನ ಅವ್ರ ದೇಶದ ಇಸ್ರೇಲ್ ಡೈರೆಕ್ಟ್ರೇಟ್ ಫಾರ್ ಡಿಫೆನ್ಸ್ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಎರಡೂ ಕೂಡಿ ಕೊಲಾಬ್ರೇಟ್ ಮಾಡೋಣ ಅಂತ ಹೇಳಿದ್ದಾರೆ. ಜೊತೆಗೆ ಏನು ಹೇಳಿದಾರಪ್ಪ ಅಂದರೆ, ನೀವೇನು ಟೆಕ್ನಾಲಜಿಲಿ ಅಡ್ವಾನ್ಸ್ಮೆಂಟ್ ಇದ್ದಿರಲ್ಲ ಅದನ್ನು ನಾವೇನಂದರೆ ಯೂಸ್ ಮಾಡಿಕೊಂಡು ಇಂಡಿಯಾನ ಏನು ಮಾಡೋಣಂದರೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನೋಡಿರಿ, ಇಂಡಿಯಾನ ಏನು ಮಾಡೋಣಂದರೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನಿಮಗೆ ಗೊತ್ತು ಪ್ರೈಮ್ ಮಿನಿಸ್ಟರ್ ಫಸ್ಟ್ ಬಂದಾಗ ಅವರ ವಿಷನ್ ಏನಿತ್ತಪ್ಪ ಅಂದರೆ ಮೇಕ್ ಇನ್ ಇಂಡಿಯಾ ಮೂಮೆಂಟ್ ಇತ್ತು. ಹಾಗಾಗಿ ಈ ಎರಡು ಉದ್ದೇಶ ಇಟ್ಕೊಂಡು ಏನಂದರೆ ಈ ಸಮ್ಮಿಟ್ನ ಫಾರ್ಮೇಷನ್ ಮಾಡಿದ್ದಾರೆ. ಸೊ ಆಲ್ರೆಡಿ ನೀವೇನಂದರೆ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಇದ್ದೀರಿ, ಮತ್ತು ಅದನ್ನು ಬೆಟರ್ ಆಗಿ ಹ್ಯಾಂಡಲ್ ಮಾಡ್ತೀರಿ, ಆಪರೇಷನಲ್ ಎಕ್ಸ್ಪೀರಿಯೆನ್ಸ್ ಕೂಡ ನಿಮಗೆ ಚೆನ್ನಾಗಿದೆ. ಈ ಎರಡನ್ನೂ ಇಟ್ಕೊಂಡು ನಮ್ಮ ಏನು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗಿಗೆ ಸಪೋರ್ಟ್ ಇದೆಯಲ್ಲ ಅದನ್ನು ತೊಗೊಂಡು ಏನು ಮಾಡೋಣ ಅಂದರೆ ನಾವು ಇಬ್ಬರು ಕೂಡಿ ಮ್ಯಾನುಫ್ಯಾಕ್ಚರ್ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೀ ಡಿಸ್ಕಷನ್ ಏನಪ್ಪ ಅಂದರೆ ಫಸ್ಟು ಮಿಲಿಟ್ರಿ ಟ್ರೈನಿಂಗ್ ಕೊಡೋದು, ಜೊತೆಗೆ ಅನ್ಮ್ಯಾನ್ ಏರಿಯಲ್ ವೆಹಿಕಲ್ಸ್ ಅಂದರೆ ಡ್ರೋನ್ಸಲ್ಲಿ ಕೋಆಪರೇಷನ್ಸ್ ಕೊಡೋದು, ಜೊತೆಗೆ ಏನಪ್ಪ ಅಂದರೆ ಇಂಡಿಯಾನ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡೋದು ಈ ಮೀಟಿಂಗ್ನ ಅಜೆಂಡಾ ಆಗಿತ್ತು. ಸೊ ಇದಾದಮೇಲೆ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಯಾವುದ್ರ ಮೇಲೆ ಡಿಸ್ಕಸ್ ಮಾಡ್ತಿದ್ವಿ ಅಂದರೆ, ಸೊ ನೋಡಿರಿ, ಚೈನೀಸ್ ಅಥವಾ ಚೈನಾ ಗ್ರೋವಿಂಗ್ ಫುಟ್ ಪ್ರಿಂಟ್ ಇನ್ ಸ್ಪೆಸಿಫಿಕ್ ಐಲ್ಯಾಂಡ್ಸ್ ಅಂತೇಳಿ. ಸೊ ಇತ್ತೀಚೆಗೆ ಏನಾಗಿದೆಯಪ್ಪ ಅಂದರೆ ಚೈನಾದ ಫಾರಿನ್ ಮಿನಿಸ್ಟರ್ ಆದಂಥ ವಾಂಗಿ ಅವರು ಒಂದು 8 ದಿನದವರೆಗೆ ಏನಂದರೆ ಈ ಪೆಸಿಫಿಕ್ ಐಲ್ಯಾಂಡ್ಸ್ ಇದೆಯಲ್ಲ ಅಲ್ಲಿ ವಿಸಿಟ್ನ ಕೊಟ್ಟಿದ್ದರು. ಸೊ ಅಲ್ಲಿ ವಿಸಿಟ್ ಮಾಡಿ ಅವರೊಂದು ಡ್ರಾಪ್ನ ರಿಲೀಸ್ ಮಾಡಿದರು. ಬಟ್ ಅಲ್ಲಿಂದ ಏನಾಯ್ತಪ್ಪ ಅಂದರೆ ಈ ಸ್ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಇದಾವಲ್ಲ ಅವ್ರು ಯಾವುದೇ ತರನಾಗಿ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇದನ್ನೇನಪ್ಪ ಅಂದರೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಸೊ ನೋಡಿರಿ, ನಿಮಗೆ ಗೊತ್ತು ಪೆಸಿಫಿಕ್ ಐಲ್ಯಾಂಡ್ಸ್ ಕಂಟ್ರೀಸ್ ಇದಾವಲ್ಲ ಇವೆಲ್ಲಿ ಬರ್ತಾವೆ ಅಂದರೆ ಇವು ಇಕ್ವಟೋರಿಯಲ್ ರೀಜನಲ್ಲಿ ಇದ್ದಾವೆ. ಜೊತೆಗೇನಪ್ಪ ಅಂದರೆ ಇವು ಏಷ್ಯಾ, ಅಮೇರಿಕಾ ಮತ್ತು ಆಸ್ಟ್ರೇಲಿಯಾ ಮಧ್ಯೆ ಬರ್ತವೆ. ಸೊ ಇವು ನಿಯರ್ ಟು ಏನಪ್ಪ ಅಂದರೆ ಅಮೇರಿಕಾದ ಹತ್ರನೂ ಇದ್ದಾವೆ, ಆಸ್ಟ್ರೇಲಿಯಾದ ಹತ್ರನೂ ಇದ್ದಾವೆ, ಮತ್ತು ಏಷ್ಯಾದೊಳಗೂ ಇದ್ದಾವೆ. ಹೀಗಾಗಿ ಇವೇನಂದರೆ ದೀಸ್ ಆರ್ ವೆರಿ ಇಂಪಾರ್ಟೆಂಟ್ ಟು ದ ಕ್ವಾಡ್ ಕೋಆಪ್ರೇಷನ್ಸ್. ಕ್ವಾಡಲ್ಲಿ ಏನಂದರೆ ನಿಮಗೆ ಗೊತ್ತಿದೆ ಜಪಾನ್, ಆಸ್ಟ್ರೇಲಿಯಾ, ಅಮೇರಿಕಾ ಮತ್ತು ಇಂಡಿಯಾ ಕೂಡ ಏನು ಕೋಆಪ್ರೇಷನ್ ಮಾಡ್ಕೊಂಡಿದೆಯಲ್ಲ ಅದಕ್ಕೆ ಇವೇನಪ್ಪ ಅಂದರೆ ಇವ್ರ ಸಪೋರ್ಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಅದನ್ನು ಕೌಂಟ್ರ್ ಕೊಡೋದಕ್ಕೆ ಇವರು ಚೈನೀಸ್ ಅವ್ರು ಏನು ಮಾಡಿದ್ರು ಅಂದರೆ ಪೆಸಿಫಿಕ್ ಐಲ್ಯಾಂಡ್ಗೆ ವಿಸಿಟನ್ನು ಕೊಟ್ಟಿದ್ರು. ಜೊತೆಗೆ ಅವ್ರು ಇನ್ನೊಂದು ಉದ್ದೇಶ ಏನಿತ್ತಪ್ಪ ಅಂದರೆ ಈ ಐಲ್ಯಾಂಡ್ಸ್ ಎಲ್ಲ ಏನಿದಾವಲ್ಲ ಇವ್ರು ಜಾಸ್ತಿ ಯಾರಿಗೆ ಸಪೋರ್ಟ್ ಮಾಡ್ತಾರಂದರೆ
ತೈವಾನಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಚೈನಾದವ್ರಿಗೆ ಏನಂದರೆ ತೈವಾನ್ ಏನಪ್ಪ ಅಂದರೆ ಅದೊಂದು ನಮ್ಮದೇ ಒಂದು ಪಾರ್ಟು, ಅದು ಬಿಟ್ಟೋಗಿದೆ, ಅದನ್ನು ರೀಜಾಯಿಂಟ್ ಮಾಡಬೇಕಂತ ಅವ್ರು ಹೋರಾಟ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅವ್ರು ಏನಂದರೆ ಮಿಲಿಟ್ರಿ ಇನ್ವೇಷನ್ ಅಂದರೆ ಮಿಲಿಟ್ರಿಯಿಂದ ದಾಳಿ ಮಾಡೋಕೆ ಕೂಡ ರೆಡಿಯಾಗಿದ್ದಾರೆ. ಈ ಕೋಆಪರೇಷನ್ಸ್ಗೋಸ್ಕರ ಏನು ಮಾಡಿದ್ರಪ್ಪ ಅಂದರೆ ಅವರು ಈ ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ಗೆ ಹೋಗಿದ್ದರು. ಹಾಗಾದರೆ ಈ ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಅಂದರೆ ಯಾವುದಂದ್ರೆ, ಸೊ ನೋಡಿರಿ ಈ ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಇದಾವಲ್ಲ, ಈ ಒಂದು 14 ಕಂಟ್ರೀಸ್ ಇದ್ದಾವೆ. ಅವು ಎಲ್ಲಿದ್ದಾವಪ್ಪ ಅಂದರೆ ಟ್ರೋಪಿಕಲ್ ಝೋನಲ್ಲಿ ಇದ್ದಾವೆ. ಪೆಸಿಫಿಕ್ ಓಷನಿಂದ ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಅಮೆರಿಕಾದ ಮಧ್ಯದಲ್ಲಿ ಇದ್ದಾವೆ. ಇವು ಯಾವ್ಯಾವ ಐಲ್ಯಾಂಡ್ಸಪ್ಪ ಅಂದರೆ ಕುಕು ಐಲ್ಯಾಂಡ್ಸ್, ಫಿಜಿ, ಕಿರ್ಬತ್ತಿ, ರಿಪಬ್ಲಿಕ್ ಆಫ್ ಮಾರ್ಷಲ್ ಐಲ್ಯಾಂಡ್ಸ್, ಫೆಡರೇಷನ್ ಆಫ್ ಮೈಕ್ರೋನೇಷಿಯಾ, ನ್ಯಾರೋ, ನೀಲಿ, ಪಾಲು, ಪಾಪು ನ್ಯೂ ಜಿನಿಯಾ, ಸಮೋವಾ, ಸೊಲಮನ್ ಐಲ್ಯಾಂಡ್ಸ್, ತೊಂಗ, ತುವಾಲು ಆ್ಯಂಡ್ ವನತು. ಸೊ ಅದಕ್ಕೆ ನಿಮ್ಗೆ ಇನ್ನೂ ಚೆನ್ನಾಗಿ ನೋಡ್ಬೇಕಂದ್ರೆ ಈ ಮ್ಯಾಪಲ್ಲಿ ನೋಡಿರಿ ಇವೇನಿದಾವಲ್ಲ, ಇವೇನಪ್ಪ ಅಂದರೆ 14 ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್. ಇವರೇನಪ್ಪ ಅಂದರೆ ಡೆಮೋಗ್ರಫಿಕ್ಕು ಮತ್ತು ಫಿಸಿಕಲಿಗೋಸ್ಕರ ಏನು ಮಾಡಿದ್ರು ಅಂದರೆ ಇವನ್ನ ಲಾರ್ಜ್ಲಿ 3 ರೀಸನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಯಾವುದಂದರೆ ಪಾಲಿನೇಷಿಯಾ, ಮೈಕ್ರೋನೇಷಿಯಾ ಮತ್ತು ಮಲೇನೇಷಿಯಾ ಅಂತೇಳಿ 3 ರೀಜನ್ಸ್ನ ಇವರಿಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಏನು ಹೇಳ್ತಾರೆ ನೋಡಿರಿ, ಆಮೇಲೆ ಏನಂದರೆ ಫಿಸಿಕಲ್ ಮತ್ತು ಹ್ಯೂಮನ್ ಜಾಬ್ಗೋಸ್ಕರ ಇವನ್ನ 3 ರೀಸನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಇದಾದಮೇಲೆ ಇವೇನಪ್ಪ ಅಂದರೆ ಸಣ್ಣ ಸಣ್ಣ ಐಲ್ಯಾಂಡ್ಗಳು, ಬಟ್ ಏನಪ್ಪ ಅಂದರೆ ಪಾಪ್ಯುಲೇಷನ್ಸ್ ತುಂಬ ಏನಪ್ಪ ಅಂದರೆ ಕಡಿಮೆ ಇದೆ. ಆದರೆ ಇವೇನಂದರೆ ಇಕ್ವಟೇರಿಯಲ್ ರೀಜನಲ್ಲಿ ಜಾಸ್ತಿ ಇರೋದ್ರಿಂದ ಇಲ್ಲಿ ಏನಾಗಿದೆಯಪ್ಪ ಅಂದರೆ ಈ ರಿಸೋರ್ಸ್ ಇದೆಯಲ್ಲ, ಈ ಮರೈನ್ ರಿಸೋರ್ಸ್, ಅದು ತುಂಬ ಹೇರಳವಾಗಿದೆ. ಯಾಕೆ ಈ ಐಲ್ಯಾಂಡ್ಸ್ ಇಂಪಾರ್ಟೆಂಟ್ ಅಂದರೆ, ಇವೇನಿದಾವೆ ಅಂದರೆ ಎಲ್ಲ ಐಲ್ಯಾಂಡ್ಸು ಇಕ್ವಟೋರಿಯಲ್ ರೀಸನಲ್ಲೇ ಇರೋದ್ರಿಂದ ಇಲ್ಲಿ ಏನಪ್ಪ ಅಂದರೆ ಲೆಸ್ ಪಾಪ್ಯುಲೇಟೆಡ್ ಕಂಟ್ರೀಸ್ ಇದೆ ಮತ್ತು ಲೆಸ್ ಕವರೇಜ್ ಏರಿಯಾ ಇದೆ, ಬಟ್ ರಿಚ್ ಇನ್ ನ್ಯಾಚುರಲ್ ರಿಸೋರ್ಸ್ ಅಂತ ಹೇಳ್ಬೋದು. ಇಲ್ಲಿ ಏನಪ್ಪ ಅಂದರೆ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ಸ್ ಇದ್ದಾವೆ. ಇವು ತುಂಬ ದೊಡ್ಡ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ಸ್ ಇದ್ದಾವೆ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ನೋಡಿರಿ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ಸಲ್ಲಿ ಏನೇನಿದೆ ಅಂದರೆ ಈ ಮೀನುಗಳು ಜಾಸ್ತಿ ಇದ್ದಾವೆ, ಜೊತೆಗೆ ಎನರ್ಜಿ ಮಿನರಲ್ಸ್ ಇದ್ದಾವೆ, ಆಮೇಲೆ ಅದರ್ ಮರೈನ್ ರಿಸೋರ್ಸ್ ಇದ್ದಾವಲ್ಲ ಅದು ಕೂಡ ಜಾಸ್ತಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲ ದೇಶದವರು ಏನಪ್ಪ ಅಂದರೆ ಇದ್ರ ಜೊತೆಗೆ ಒಪ್ಪಂದವನ್ನು ಮಾಡ್ಕೋತಾರೆ, ಯಾಕಂದರೆ ಇವ್ರ ಹತ್ರ ಮರೈನ್ ರಿಸೋರ್ಸ್ ತುಂಬ ಇರೋದ್ರಿಂದ ಇವ್ರ ಜೊತೆ ಒಪ್ಪಂದವನ್ನು ಮಾಡ್ಕೋತಾರೆ ಅಂತ ಹೇಳ್ತಿದ್ದಾರೆ. ಇವರು ಸಣ್ಣ ಸಣ್ಣದಾಗಿ ಕಾಣೋದಕ್ಕೋಸ್ಕರ ಕಾಣಬಾರ್ದು ಅಂತಲೇ ಏನು ಮಾಡಿದ್ದಾರೆ ಅಂದರೆ ದೊಡ್ಡ ದೊಡ್ಡ ಒಂದು ಆರ್ಗನೈಸೇಷನ್ ಮಾಡ್ಕೊಂಡಿದ್ದಾರೆ. ಮೈಕ್ರೋನೇಷಿಯಾ, ಪಾಲಿನೇಷಿಯಾ, ಮೆಲೇನೇಷಿಯಾ ಅಂತೇಳಿ 3 ರೀಜನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ ಇಲ್ಲಿರುವಂಥ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ಸ್ ಇದಾವಲ್ಲ, ಇಂಡಿಯಾದಕ್ಕಿಂತ ಜಾಸ್ತಿ ದೊಡ್ಡದಾಗಿದೆ ಅಂತ ಅವರು ಹೇಳ್ತಿದ್ದಾರೆ. ಜೊತೆಗೆ ಇವೇನಪ್ಪ ಅಂದರೆ ಸಣ್ಣ ಸಣ್ಣ ದೇಶಗಳಿಗೆ ಒಂದು ಸ್ಪ್ರಿಂಗ್ ಇದ್ದಂಗೆ, ಅಂದರೆ ಈಗ ವಸಂತ ಅಂತ ಹೇಳ್ತೀವಲ್ಲ ಕನ್ನಡದಲ್ಲಿ, ಅಂದರೆ ಉತ್ಸಾಹದ ಚಿಲುಮೆ ಇದ್ದಾಗ ಯಾವ ಥರ ಅಂದರೆ ಈ ಮೇಜರ್ ಪವರ್ ಆಗೋಕ್ಕೆ ಯಾವ ಥರ ಹೆಲ್ಪ್ ಮಾಡಬೇಕು ಮತ್ತು ಯಾವ ಥರ ರೀಚ್ ಆಗಬೇಕು ಅನ್ನೋಕ್ಕೆ ಒಂಥರ ಏನಪ್ಪ ಅಂದರೆ ಎಕ್ಸಾಂಪಲ್ಸ್ ಇದ್ದಂಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ ವರ್ಲ್ಡ್ ವಾರ್ 2 ಕೂಡ ಏನಂದ್ರೆ ಇವು ಒಂದು ಮೇಜರ್ ರೋಲನ್ನು ಕ್ರಿಯೇಟ್ ಮಾಡಿದ್ದಾವೆ. ಯಾವ ಥರ ಅಂದರೆ ಈ ಐಲ್ಯಾಂಡ್ಸ್ ಇದಾವಲ್ಲ, ಇದು ಯಾರ ಜೊತೆಗೆ ಡಿಸ್ಪ್ಯೂಟ್ ಇತ್ತಪ್ಪ ಅಂದರೆ ಜಪಾನು ಮತ್ತು US ಮಧ್ಯೆ ಈ ಐಲ್ಯಾಂಡ್ಸಿಂದು ಡಿಸ್ಪ್ಯೂಟ್ ಇತ್ತು. ಸೊ ನೋಡಿರಿ ಇತ್ತೀಚೆಗೆ ನೀವು ಪೇಪರಲ್ಲಿ ಇನ್ನೊಂದು ಡಿಸ್ಪ್ಯೂಟ್ ಬಗ್ಗೆನೂ ಓದಿರ್ತೀರಾ, ಯಾವುದಂದರೆ ಜಪಾನ್ ಮತ್ತು ರಷ್ಯಾ ಮಧ್ಯೆ ಒಂದು ಐಲ್ಯಾಂಡ್ ಬಗ್ಗೆ ಡಿಸ್ಪ್ಯೂಟ್ ಇತ್ತು. ಯಾವುದು ಆ ಡಿಸ್ಪ್ಯೂಟಪ್ಪ ಅಂದರೆ ಇಲ್ಲಿದೆ ನೋಡಿರಿ ಕುರ್ಲಿ ಐಲ್ಯಾಂಡ್ ಡಿಸ್ಪ್ಯೂಟ್ ಇದೆಯಲ್ಲ, ಇದು ಏನಪ್ಪ ಅಂದರೆ ಜಪಾನ್ ಮತ್ತು ರಷ್ಯಾ ಮಧ್ಯೆ ಇರುವಂಥ ಡಿಸ್ಪ್ಯೂಟ್. ಅದೇ ಥರನಾಗಿ ಸ್ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಬಂದು ಯಾರ ಮಧ್ಯೆ ಇರುವಂಥ ಡಿಸ್ಪ್ಯೂಟ್ ಅಂದರೆ ಜಪಾನ್ ಮತ್ತು US ಮಧ್ಯೆ ಇರುವಂಥ ಡಿಸ್ಪ್ಯೂಟ್. ಸೊ ನೋಡಿರಿ ನೆಕ್ಸ್ಟ್ ಏನು ಹೇಳ್ತಿದ್ದಾರೆ ಅಂದರೆ ಇದ್ರ ಜೊತೆ ಜೊತೆಗೆ ಇನ್ನೂ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಪ್ಪ ಅಂದರೆ ಈ ಐಲ್ಯಾಂಡ್ಸಲ್ಲಿ ಫ್ರಾನ್ಸ್, UK ಮತ್ತು USದು ಕೆಲವೊಂದಿಷ್ಟು ಏನಪ್ಪ ಅಂದರೆ ನ್ಯೂಕ್ಲಿಯರ್ ರಿಸೋರ್ಸ್ ಮತ್ತು ನ್ಯೂಕ್ಲಿಯರ್ ವೆಪನ್ ಕೂಡ ಇದ್ದಾವೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ 14 ಕಂಟ್ರೀಸ್ ಇದಾವಲ್ಲ ಇವರೇನು ಮಾಡಿದ್ರು ಅಂದರೆ ಒಂದು ಎಕನಾಮಿಕ್ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿದ್ದಾರೆ, ಜೊತೆಗೆ ಏನಪ್ಪ ಅಂದರೆ ಸೆಕ್ಯೂರಿಟಿ ಪಾರ್ಟ್ನರ್ಶಿಪ್ ಕೂಡ ಇದ್ದಾವೆ. ಹಾಗಾಗಿ ಇವೇನಂದರೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ ಈ 14 ಕಂಟ್ರೀಸ್ ಏನಿದಾವಲ್ಲ ಇವು ಪ್ರತಿಯೊಂದಕ್ಕೂ ಏನಪ್ಪ ಅಂದರೆ ಯುನೈಟೆಡ್ ನೇಷನ್ಸಲ್ಲಿ ವೋಟಿಂಗ್ ಇದೆ. ಹಾಗಾಗಿ 14 ಸಣ್ಣ ಸಣ್ಣ ಐಲ್ಯಾಂಡ್ಸ್ನ ನೀವು ವೋಟ್ ತೊಗೊಂಬಿಟ್ರೆ ನೀವು ಪೊಟೆನ್ಷಿಯಲ್ ವೋಟ್ ಬ್ಯಾಂಕ್ ಮಾಡ್ಬೋದು ಅಂತ ಕೂಡ ಅವರು ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೆಕ್ಸ್ಟ್ ಏನು ಹೇಳ್ತಿದ್ದಾರೆ ಅಂದರೆ ಯಾಕೆ ಚೈನಾ ಈಗ ಅದನ್ನು ಅಚೀವ್ ಮಾಡ್ತಿದೆ ಅಂದರೆ ನೋಡಿರಿ ಚೈನಾ ರಿಲೇಷನ್ ಇವ್ರ ಜೊತೆ ತುಂಬ ಚೆನ್ನಾಗಿರಲಿಲ್ಲ. ಇತ್ತೀಚೆಗೆ ಏನಪ್ಪ ಅಂದರೆ ಚೈನಾ ಮೇಜರ್ ಸೂಪರ್ ಪವರ್ ಆಗೋಕ್ಕೋಸ್ಕರ ಅಥವಾ ಅವರ ಎಕನಾಮಿ ಇಂಪ್ರೂವ್ಮೆಂಟ್ ಆದಮೇಲೆ ಮಾತ್ರ ಅವರೇನಂದರೆ ಎಕನಾಮಿಕ್ ಪಾರ್ಟ್ನರ್ಶಿಪ್ ತೊಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಂದರೆ ಚೈನಾದ ಏನು ಮರೈನ್ ರೀಸನ್ ಇದೆಯಲ್ಲ ಅದಕ್ಕಿಂತ ಸ್ವಲ್ಪ ದೂರದಲ್ಲಿ ಬಿದ್ದಾವೆ. ಅವರೇನಾದರೂ ಇವ್ರ ಜೊತೆ ಒಪ್ಪಂದ ಮಾಡ್ಕೊಂಬಿಟ್ರೆ ಇದೇನಾಗುತ್ತಂದರೆ ಮರೈನ್ ಎಕ್ಸ್ಪ್ಯಾನ್ಷನ್ ಮಾಡ್ದಂಗೆ ಆಗುತ್ತೆ ಅಂತ ಇವರು ಹೇಳ್ತಿದ್ದಾರೆ. ಅಂದರೆ ಚೈನಾ ಸಮುದ್ರ ಇದೆಯಲ್ಲ ಅದಕ್ಕಿಂತ ಇವು ಏನಪ್ಪ ಅಂದರೆ ತುಂಬ ದೂರದಲ್ಲಿದ್ದಾವೆ. ಸೊ ಇನ್ ಕೇಸ್ ಏನಾದರೂ ಚೈನಾದವರು ಇವ್ರ ಜೊತೆ ಒಪ್ಪಂದ ಮಾಡ್ಕೊಂಬಿಟ್ರೆ ಚೈನೀಸ್
ತಮ್ಮ ಸಮುದ್ರದ ಮೂಲಕ ಒಂದು ದೇಶಗಳ ಜೊತೆ ಒಪ್ಪಂದವನ್ನು ಜಾಸ್ತಿ ಮಾಡ್ಕೊಂಡಂಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದರ ಜೊತೆಗೆ ಏನು ಹೇಳ್ತಿದ್ದಾರೆ ನೋಡ್ರಿ, ಇನ್ ಕೇಸ್ ಚೈನಾಗೆ ಏನಾದರೂ ಸೂಪರ್ ಪವರ್ ಆಗಬೇಕಂದ್ರೆ ಈ ಥರದ ಬ್ಲೂ ವಾಟರ್ ಅಂದರೆ ಏನು ಸಮುದ್ರ ಇದೆಯಲ್ಲ ಇದನ್ನು ವಶಪಡಿಸ್ಕೋಬೇಕಂತ ಅವರು ಹೇಳ್ತಿದ್ದಾರೆ. ಯಾಕಂದರೆ ಚೈನೀಸ್ ಆಂಬಿಷನ್ಸ್ ಏನಂದರೆ ಅವರು ಲಿಬ್ರೇಟ್ ಆಗಿಂದ 100 ವರ್ಷಕ್ಕೆ ಅಂದರೆ 100 ವರ್ಷಕ್ಕೆ ಅವ್ರು ಏನಾಗಬೇಕಪ್ಪ ಅಂದರೆ ವರ್ಲ್ಡ್ ಸೂಪರ್ ಪವರ್ ಆಗಬೇಕನ್ನೋದವ್ರದ್ದು ದೊಡ್ಡ ಆಂಬಿಷನ್ಸ್ ಇದೆ. ಆ ಆಂಬಿಷನ್ ಪೂರ್ತಿ ಮಾಡೋದಕ್ಕೋಸ್ಕರ ಏನಪ್ಪ ಅಂದರೆ ಈ ಥರನಾಗಿ ಇವರು ಒಪ್ಪಂದವನ್ನು ಮಾಡ್ಕೋತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ನಾನು ಆಗಲೇ ಹೇಳ್ದಂಗೆ ತೈವಾನ್ ಫಸ್ಟ್ ಏನಂದರೆ ಇವ್ರ ಜೊತೆ ಕೋಆಪ್ರೇಷನ್ಸ್ ತೊಗೊಳ್ಳೋದು. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ತೈವಾನ್. ಯಾಕಂದರೆ ಈ ಕಂಟ್ರೀಸ್ ನೋಡ್ರಿ ಇಲ್ಲಿದೆ ಅಲ್ಲ ಈ ಮ್ಯಾಪಲ್ಲಿ, ತೈವಾನು ಕೂಡ ಎಲ್ಲಿದೆಯಪ್ಪ ಅಂದರೆ ಆಲ್ಮೋಸ್ಟ್ ನಿಯರ್ ಇದೆ. ಈ ಕಂಟ್ರೀಸ್ ಮಾರ್ಕ್ ನೋಡಿದರೆ ತೈವಾನ್ ಕೂಡ ನಿಯರ್ ಇದೆ. ಇನ್ ಕೇಸ್ ತೈವಾನ್ ಇವರಿಂದ ಮತ್ತು ವೆಸ್ಟಿಂದ ಸಪೋರ್ಟ್ ತೊಗೊಂಡು ಚೈನೀಸ್ ದಾಳಿಯನ್ನು ನಿಲ್ಲಿಸ್ಬಿಟ್ರೆ ಚೈನಾಕ್ಕೆ ಏನಾಗುತ್ತೆ ಅಂದರೆ ತುಂಬ ದೊಡ್ಡ ಹೊಡೆತ ಆಗುತ್ತೆ. ಹಾಗಾಗಿ ಅದಾಗಬಾರ್ದು, ಅದನ್ನು ತಡಿಬೇಕಂತಲೇ ಚೈನಾದವ್ರು ಏನು ಮಾಡ್ತಿದ್ದಾರೆ ಅಂದರೆ ಈ ಥರದ ಕೆಲವೊಂದಿಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡಿರಿ ಏನು 14 ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಇದಾವಲ್ಲ, ಇದರಲ್ಲಿ 10 ಕಂಟ್ರೀಸ್ ಮಾತ್ರ ಏನು ಮಾಡಿದಾವಪ್ಪ ಅಂದರೆ ಚೈನಾನ ರೆಕಗ್ನೈಸ್ ಮಾಡಿದ್ದಾವೆ. 10 ಕಂಟ್ರೀಸ್ ಮಾತ್ರ ಏನು ಮಾಡಿದಾವಪ್ಪ ಅಂದರೆ ಚೈನಾನ ರೆಕಗ್ನೈಸ್ ಮಾಡಿದರೆ ಇನ್ನೂ 4 ಕಂಟ್ರೀಸು ಚೈನಾನ ರೆಕಗ್ನೈಸ್ ಮಾಡಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಇದಾದಮೇಲೆ ಇನ್ನೂ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಅದೇ ಥರನಾಗಿ ಇವರೇನಾದರೂ ಈ ಸ್ಪೆಸಿಫಿಕ್ ಐಲ್ಯಾಂಡ್ ನೇಷನ್ಸ್ಗೆ ಮತ್ತು ವೆಸ್ಟಿಗೆ ರಿಕ್ವೆಸ್ಟ್ ಅಥವಾ ಅವ್ರನ್ನ ಒಲಿಸ್ಕೊಂಬಿಟ್ರೆ ತೈವಾನನ್ನು ಈಸಿಯಾಗಿ ವಶಪಡಿಸ್ಕೋಬೋದು ಮತ್ತು 0 ಗೇಮ್ ಪ್ಲ್ಯಾನ್ನ ಮಾಡ್ಬೋದು ಅಂತ ಅವರು ಯೋಚನೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ಯಾವ 4 ದೇಶಗಳು ಚೈನಾನ ಇನ್ನೂ ಮಾನ್ಯತೆಯನ್ನು ಕೊಟ್ಟಿಲ್ಲಪ್ಪ ಅಂದರೆ ತುವಾಲು, ಪಾಲು, ಮಾರ್ಷಲ್ ಐಲ್ಯಾಂಡ್ಸ್ ಮತ್ತು ನಾರು ಇವಿದಾವಲ್ಲ, ಇವು ಇನ್ನೂ ಕೂಡ ಏನಪ್ಪ ಅಂದರೆ ಚೈನಾಗೆ ರೆಕಗ್ನೈಸ್ ಕೊಟ್ಟಿಲ್ಲ, ಬರೀ ತೈವಾನಿಗೆ ಮಾತ್ರ ರೆಕಗ್ನೈಸೇಷನ್ನ ಕೊಟ್ಟಿದೆ. ಇದಾದಮೇಲೆ ನೆಕ್ಸ್ಟ್ ಏನು ಹೇಳ್ತಿದ್ದಾರೆ ಅಂದರೆ ವಾಟ್ ಆರ್ ದ ಇಂಪ್ಲಿಕೇಶನ್ಸ್ ಆಫ್ ಚೈನಾಸ್ ಲೇಟೆಸ್ಟ್ ಮೂವ್, ಚೈನಾ ಈಗ ಹೋಗಿತ್ತಲ್ಲ ಅದ್ರದ್ದು ಇಂಪ್ಲಿಕೇಶನ್ಸ್ ಏನು ಅಂತ ಕೇಳ್ತಿದ್ದಾರೆ. ಸೊ ನೋಡ್ರಿ, ಚೈನಾ ಏನು ಮಾಡಿತ್ತಂದರೆ ಸೆಕ್ಯೂರಿಟಿ ಕೋಆಪ್ರೇಷನ್ ಜಾಸ್ತಿ ಮಾಡೋಣ ಅಂತ ಹೇಳಿದರು. ಚೈನಾದವರು ಒಂದು ಕಾಂಟ್ರವರ್ಸಿಯಲಿ ಸೆಕ್ಯೂರಿಟಿ ಡೀಲ್ನ ಮಾಡ್ಕೊಂಡಿದ್ರು. ಯಾರ ಜೊತೆಯಪ್ಪ ಅಂದರೆ ಸೊಲೊಮನ್ ಐಲ್ಯಾಂಡ್ಸ್ ಜೊತೆಗೆ. ಇದಾದಮೇಲೆ ಈ ವೆಸ್ಟ್ ಇದೆಲ್ಲ ತುಂಬ ಎಚ್ಚರ ಆಯಿತು, ಯಾಕಂದರೆ ಈ ಸೊಲೊಮನ್ ಐಲ್ಯಾಂಡ್ ಮತ್ತು ಇಲ್ಲಿ ಕೂಡ ಚೈನಾದವ್ರು ಬಂದರೆ ಇವರು ಎಕ್ಸ್ಪಾನ್ಷನ್ ಇಲ್ಲೂ ಆಗುತ್ತೆ ಅಂತೇಳಿ ನಮ್ಮ ಪಶ್ಚಿಮ ದೇಶಗಳು ಎಚ್ಚೆತ್ಕೊಂಡು ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ, ಇವರೊಂದೆರಡು ಡ್ರಾಫ್ಟ್ನ ಲೀಕ್ ಮಾಡಿದ್ರು ಅಥವಾ ತಂದಿದ್ರು. ಏನವು ಡ್ರಾಫ್ಟ್ ಅಂದರೆ ಚೈನಾ ಸ್ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಕಾಮನ್ ಡೆವಲಪ್ಮೆಂಟ್ ವಿಷನ್, ಮತ್ತು ಇನ್ನೊಂದು ಯಾವುದಪ್ಪ ಅಂದರೆ ಚೈನಾ ಸ್ಪೆಸಿಫಿಕ್ ಐಲ್ಯಾಂಡ್ 5-ಇಯರ್ ಆ್ಯಕ್ಷನ್ ಪ್ಲ್ಯಾನ್ ಅಂತೇಳಿ ತಂದಿದ್ರು. ಸೊ ಇದೇನಂದರೆ 2022-26 ಇರ್ತಿತ್ತು. ಇದು ಯಾವುದ್ರ ಮೇಲಪ್ಪ ಅಂದರೆ ಬ್ರಾಡ್ ಅಂದರೆ ತುಂಬ ದೊಡ್ಡದಾಗಿ ಏನಪ್ಪ ಅಂದರೆ ಕೋಆಪ್ರೇಷನ್ಸ್ ಕೊಡೋದು. ಯಾವ ಏರಿಯಾದಲ್ಲಿ ಅಂದರೆ ಪೊಲಿಟಿಕಲ್, ಸೆಕ್ಯೂರಿಟಿ, ಎಕನಾಮಿಕ್ ಮತ್ತು ಸ್ಟ್ರಾಟಜಿಕಲ್ ಏರಿಯಾದಲ್ಲಿ ಕೋಆಪ್ರೇಷನ್ ಕೊಡೋದಾಗಿತ್ತು. ಸೊ ಜೊತೆಗೆ ನೋಡ್ರಿ, ಅದೇನಪ್ಪ ಅಂದರೆ ಇದ್ರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಏನು ನೀಡಿ ಏರಿಯಾ ಇರುತ್ತಲ್ಲ ಅಲ್ಲಿ ಕೂಡ ಏನಪ್ಪ ಅಂದರೆ ಕೋಆಪ್ರೇಷನ್ ಕೊಡೋದು ಅಂತ ಅವರು ಹೇಳಿದರು. ಆದರೆ ಈ ಡ್ರಾಪ್ ಏನಾಯ್ತಲ್ಲ, ಇದನ್ನು ಏನು ಮಾಡಿದ್ರು ಅಂದರೆ ಈ ಸ್ಪೆಸಿಫಿಕ್ ಐಲ್ಯಾಂಡ್ ಕಂಟ್ರೀಸ್ ಅವರು ಯಾರೂ ಅಡಾಪ್ಟ್ ಮಾಡ್ಕೊಳ್ಳಿಲ್ಲ, ಅದನ್ನು ರಿಜೆಕ್ಟ್ ಮಾಡಿದರು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ, ಈ ಥರದ ಒಂದು ಪ್ರಪೋಸಲ್ ತಂದಾಗ ಏನಾಗಿತ್ತು ಅಂದರೆ ಮೊನ್ನೆ ಹೋದಾಗ ಈ FSL ಇದೆಯಲ್ಲ ಅವರ ಪ್ರೈಮ್ ಮಿನಿಸ್ಟರ್ ಪ್ರತಿಯೊಬ್ಬರಿಗೂ ವಾರ್ ಮಾಡಿದರೆ, ಯಾಕಂದರೆ ಚೈನೀಸ್ ಎಕ್ಸ್ಪ್ಯಾನ್ಷನ್ ಏನಾಗ್ತಿದೆ ಅಂದರೆ ನಮ್ಮ ದೇಶದ ಕಡೆಯೂ ಆಗ್ತಿದೆ, ಹಾಗಾಗಿ ನಾವು ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದರು. ಹಾಗಾಗಿ ಎಲ್ಲ ಏನು ಮಾಡಿದ್ರಪ್ಪ ಅಂದರೆ ಆ ಡ್ರಾಫ್ಟ್ನ ರಿಜೆಕ್ಟ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಸೊ ಈ ಆರ್ಟಿಕಲ್ ಒಟ್ಟು ಅನಾಲಿಸಿಸ್ ಏನಂದರೆ, ಸೊ ನೋಡ್ರಿ ನಿಮಗೆ ಗೊತ್ತಿದೆ ಚೈನಾದು ಕೆಲವೊಂದಿಷ್ಟು ಡಿಸ್ಪ್ಯೂಟ್ ಇದೆ. ಎಲ್ಲೆಲ್ಲಿ ಡಿಸ್ಪ್ಯೂಟ್ ಇದೆ ಅಂದರೆ ಈಗ ಸೌತ್ ಚೈನಾ ಸಿಯಲ್ಲಿ ಕೂಡ ಅವ್ರದ್ದೇನಪ್ಪ ಅಂದರೆ ಡಿಸ್ಪ್ಯೂಟ್ ಇದೆ. ಜೊತೆಗೆ ಎಲ್ಲ ದೇಶದ ಜೊತೆಗೆ ಕೂಡ ಅವ್ರ ಬಾರ್ಡರ್ ಡಿಸ್ಪ್ಯೂಟ್ ಇದೆ. ಹೀಗಾಗಿ ಇವರು ಎಕ್ಸ್ಪ್ಯಾನ್ಷನ್ ಮಾಡ್ತಾ ಹೋದರೆ ಲಾಸ್ಟಿಗೆ ಏನಾಗ್ತಾರೆ ಅಂದರೆ ವರ್ಲ್ಡ್ ಸೂಪರ್ ಪವರ್ ಆಗ್ತಾರೆ. ಸೊ ಇವ್ರು ಒಂದ್ಸರಿ ಚೈನೀಸ್ ವರ್ಲ್ಡ್ ಸೂಪರ್ ಪವರ್ ಆದರೆ ಈಗ ನೋಡ್ರಿ COVID-19 ಬಂದಾಗ ಫಸ್ಟ್ ಅದನ್ನು ಪ್ಯಾಂಡಮಿಕ್ ಅಂತ ಹೇಳೋಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಇದೆಯಲ್ಲ ಅದ್ರ ಪ್ರೆಸಿಡೆಂಟು ಭಾಳ ತುಂಬ ಲೇಟಾಗಿ ಹೇಳಿದರು, ಹಾಗಾಗಿ ಅದು ಸ್ಪ್ರೆಡ್ ಆಯಿತು. ಇನ್ ಕೇಸ್ ಚೈನಾ ಸೂಪರ್ ಪವರ್ ಆಗಿಬಿಟ್ರೆ ಈ ಥರದ ವೈರಸ್ ಇರ್ಬೋದು, ಈ ಥರದ ವಿಶ್ವಕ್ಕೆ ಶಾಂತಿ ಇರೋದು ಇದು ಕಮ್ಮಿ ಆಗುತ್ತೆ ಅಂತ ಒಪಿನಿಯನ್. ಯಾಕಂದರೆ ನೋಡ್ರಿ COVID-19 ಅವ್ರು ಹೇಳ್ಬೋದಿತ್ತು ಯಾರು ವಿಶ್ವ ಆರೋಗ್ಯ ಸಂಸ್ಥೆಯವರು ಏನಂತ, ಇದು ಪ್ಯಾಂಡಮಿಕ್ ಆಗಿದೆ, ಇದು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಹಾಗಾಗಿ ಇದನ್ನು ಕಂಟ್ರೋಲ್ ಮಾಡಿರಿ ಅಂತ. ಬಟ್ ಅವ್ರೇನಂದರೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ಮೇಲೆ ಇದನ್ನು ಪ್ಯಾಂಡಮಿಕ್ ಅಂತ ಘೋಷಣೆ ಮಾಡಿದರು. ಮುಂಚೆನೇ ಹೇಳಿಬಿಟ್ಟಿದ್ರೆ ಎಲ್ಲರೂ ಇಂಟರ್ನ್ಯಾಷನಲ್ ಫ್ಲೈಟ್ಸ್ನ ಬ್ಯಾನ್ ಮಾಡಿ ಬಾರ್ಡರ್ನ ಬಂದ್ ಮಾಡಿಬಿಡ್ತಿದ್ರು. ಬಟ್ ಆ ಥರ ಆಗಿ ಇಲ್ಲ ಆಗಲಿಲ್ಲ. ಅದೇನಾಯ್ತು ಅಂದರೆ COVID-19 ಪ್ಯಾಂಡಮಿಕ್ ಆಗಿ ಪ್ರತಿಯೊಬ್ಬರು ತೊಂದರೆನ ಅನುಭವಿಸಿದ್ವಿ. ಸೊ ಇನ್ ಕೇಸ್ ಚೈನಾ ಏನಾದರೂ ಸೂಪರ್ ಪವರ್ ಹೇಳಿದರೆ ಎಲ್ಲ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಅವ್ರು ಹೇಳ್ದಂಗೆ ಕೂಡ್ತವೆ, ಆವಾಗ ವಿಶ್ವದಲ್ಲಿ ಏನಪ್ಪ ಅಂದರೆ ಅಶಾಂತಿ ಜಾಸ್ತಿ ಆಗುತ್ತೆ. ಸೊ ಇದು ನೆಕ್ಸ್ಟ್ ನಮ್ಮ ಆರ್ಟಿಕಲ್ ಯಾವುದಿದೆಯಪ್ಪ ಅಂದರೆ, ಸೊ ನೋಡ್ರಿ ನೆಕ್ಸ್ಟ್ ಆರ್ಟಿಕಲ್ ಯಾವುದ್ರ ಮೇಲಿದೆ ಅಂದರೆ
ಲಿಕ್ವಿಡ್ ಮಿರರ್ ಟೆಲಿಸ್ಕೋಪ್ ಇನ್ ದೇವಸ್ಥಾಲ್ ಸೀಸ್ ಫಸ್ಟ್ ಲೈಟ್ ಅಂತಿದೆ. ಸೊ ಇದೇನಪ್ಪ ಅಂದರೆ ಈ ದೇವಸ್ಥಾಲ್ ಅನ್ನೋದು ಎಲ್ಲಿದೆ ಅಂದರೆ ಇದು ಉತ್ತರಾಖಂಡಲ್ಲಿದೆ. ಇಲ್ಲಿ ಏನಾಗಿದೆ ಅಂದರೆ ಒಂದು ಟೆಲಿಸ್ಕೋಪ್ನ ಇಟ್ಟಿದ್ರು. ಅದು ಯಾವುದಪ್ಪ ಅಂದರೆ 4 ಮೀಟರ್ ಇಂಟರ್ನ್ಯಾಷನಲ್ ಲಿಕ್ವಿಡ್ ಮಿರರ್ ಟೆಲಿಸ್ಕೋಪ್. ಅದೇನಾಗಿದೆ ಅಂದರೆ ಫಸ್ಟ್ ಟೈಮ್ ಒಂದಿಷ್ಟು ಇಮೇಜನ್ನು ಕ್ಯಾಪ್ಚರ್ ಮಾಡಿದೆ. ಯಾಕೆ ಇದು ಇಂಪಾರ್ಟೆಂಟಪ್ಪ ಅಂದರೆ ಈ ಟೆಲಿಸ್ಕೋಪ್ ಇದೆಲ್ಲ ಇದನ್ನು ಯಾರು ಡೆವಲಪ್ ಮಾಡಿದ್ರು ಅಂದರೆ 3 ದೇಶದವರು ಕೂಡಿ ಡೆವಲಪ್ ಮಾಡಿದ್ದಾರೆ. ಕೆನಡಾ, ಬೆಲ್ಜಿಯಂ ಮತ್ತು ಇಂಡಿಯಾದವರು ಕೂಡಿ ಇದನ್ನು ಏನಪ್ಪ ಅಂದರೆ ಡೆವಲಪ್ ಮಾಡಿದ್ದಾರೆ. ಜೊತೆಗೆ ಈ ಟೆಲಿಸ್ಕೋಪಿಂದ ಒಂದೇನು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಈ ಸೂಪರ್ನೋವಾ ಫಿನಾಮಿನಾ ಯಾವ ಥರ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ. ಸೊ ನೋಡಿರಿ, ಸೂಪರ್ ನೋವಾ ಫಿನಾಮಿನಾ ಯಾವ ಥರ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ, ಜೊತೆಗೆ ಸ್ಪೇಸ್ ಡೆಬ್ರೀಸ್ ಏನಿದಾವಲ್ಲ ಅದು ಎಲ್ಲೆಲ್ಲಿದೆ ಅಂತ ತಿಳ್ಕೊಳ್ಳೋದಕ್ಕೆ, ಮತ್ತು ಕಾಮನ್ ಸ್ಪೇಸ್ ಅಬ್ಸರ್ವೇಷನ್ ಮಾಡೋಕ್ಕೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ, ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಮೊನ್ನೆ ಇದು ಹೋಗಿ ಒಂದು ಗ್ಯಾಲಕ್ಸಿನ ಕಂಡುಹಿಡಿದಿದ್ದು. ಯಾವ ಗ್ಯಾಲಕ್ಸಿ ನೋಡಿದ್ದು ಯಾವುದಪ್ಪ ಅಂದರೆ NGC 4274 ಅನ್ನೋ ಗ್ಯಾಲಕ್ಸಿನ ಇದ್ರ ಮೂಲಕ ನೋಡಿದ್ದಾರೆ. ಅದು ಎಷ್ಟು ದೂರದಲ್ಲಿದೆ ಅಂದರೆ 45 ಬಿಲಿಯನ್ ಲೈಟ್ ಇಯರ್ಸ್. ಒಂದು ಲೈಟ್ ಇಯರ್ಸ್ ಅಂದರೆ ಎಷ್ಟು ಅಂತ ಗೊತ್ತು? ಇದು 45 ಮಿಲಿಯನ್ ಲೈಟ್ ಇಯರ್ಸ್ ದೂರ ಇರೋದ್ರಿಂದ ಆ ಥರದ ಇಮೇಜಸ್ಸನ್ನು ಕೂಡ ಅಥವಾ ಆ ಥರದ ಸ್ಟಾರ್ಸ್ನು ಕೂಡ ಇದು ಐಡೆಂಟಿಫೈ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಜೊತೆಗೆ ನೋಡಿರಿ, ಇದನ್ನು ಯಾವ ಥರ ಬಿಲ್ಡ್ ಮಾಡಿದ್ದಾರೆ ಅಂದರೆ ಇಲ್ಲಿ ಒಂದು 4.5 ಮೀಟರ್ ಒಂದು ವೆಸಲ್ ಇದೆ, ಅದರೊಳಗೆ ಏನಾಗಿದ್ದಾರೆ ಅಂದರೆ ಲಿಕ್ವಿಡ್ ಮರ್ಕ್ಯೂರಿ ಹಾಕಿದ್ದಾರೆ. ಸೊ ಈ ಲಿಕ್ವಿಡ್ ಮರ್ಕ್ಯೂರಿ ಮೇಲೆ ಏನಪ್ಪ ಅಂದರೆ ಒಂದು ಥಿನ್ ಲೇಯರ್ ಆದಂಥ ಶೀಟ್ನ ಮುಚ್ಚಿರ್ತಾರೆ. ಆ ಶೀಟ್ ಯಾವುದಪ್ಪ ಅಂದರೆ ಮೈಲಾರ್ ಅನ್ನೋ ಒಂದು ಶೀಟ್ನ ಪ್ರೊಟೆಕ್ಟ್ ಮಾಡಿರ್ತಾರೆ, ಯಾಕಂದರೆ ಗಾಳಿಯಿಂದ ಮರ್ಕ್ಯೂರಿನ ನಿಲ್ಸೋಕ್ಕೆ. ಇದ್ರ ಜೊತೆಗೆ ನೋಡಿರಿ, ಇದೇನು ಟೆಲಿಸ್ಕೋಪ್ ಇದೆಯಲ್ಲ ಇದನ್ನೇನು ಮಾಡ್ತಾರೆ ಅಂದರೆ ಆ ಮರ್ಕ್ಯೂರಿನ ಕಾನ್ಸ್ಟೆಂಟಾಗಿ ತಿರುಗಿಸ್ತಾರೆ. ಅದು ಎಷ್ಟು ಕೆ ಜಿ ಇದೆ ಅಪ್ಪ ಅಂದರೆ 700 ಕೆ ಜಿ, 50 ಲೀಟ್ರ್ ಮರ್ಕ್ಯೂರಿ 700 ಕಿಲೋಗ್ರಾಮ್ಸ್ ಇದೆ. ಅದನ್ನ ಕಾನ್ಸ್ಟೆಂಟಾಗಿ ತಿರುಗಿಸ್ದಾಗ ಏನಾಗುತ್ತೆ ಅಂದರೆ ಒಂದು ರಿಫ್ಲೆಕ್ಷನ್ಸ್ ಬರುತ್ತೆ. ಈ ರಿಫ್ಲೆಕ್ಷನ್ ಮೂಲಕ ಏನು ಮಾಡ್ಬೋದಪ್ಪ ಅಂದರೆ ಸ್ಟಾರ್ ರಿಫ್ಲೆಕ್ಷನ್ ಏನಿರುತ್ತಲ್ಲ ಅದನ್ನು ಸ್ಟಡಿ ಮಾಡ್ಬೋದು ಅಂತ ಅವರು ಹೇಳಿದ್ದಾರೆ. ಇದ್ರ ಮೂಲಕ ಏನು ಮಾಡ್ಬೋದು ಅಂದರೆ ಸ್ಟಾರ್ ರಿಫ್ಲೆಕ್ಷನ್ ಏನಿರುತ್ತಲ್ಲ ಅದನ್ನು ನೀವು ಸ್ಟಡಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಜೊತೆಗೆ ನೋಡಿರಿ, ಇದ್ರ ಜೊತೆಗೆ ಆ ವೆಸಲನ್ನು ಬೇರೆ ಬೇರೆ ಪಾಯಿಂಟಲ್ಲಿ ಇಟ್ಟು ಸ್ಟಡಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಭೂಮಿಗೆ ಅಟ್ಯಾಚ್ ಆಗಿರುತ್ತೆ. ಹಾಗಾಗಿ ಈ ಭೂಮಿಯಿಂದ ಅಥವಾ ಭೂಮಿ 24 ತಾಸು ತಿರುಗ್ತೈತಲ್ಲ, ಹಾಗಾಗಿ ಸ್ಕೈಯಲ್ಲಿ ನಾವು ಯಾವ್ಯಾವುದು ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ನ ನೋಡ್ಬೋದು ಅಂತ ಅವರು ಕೂಡ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ, ಇದೇನು ಮಾಡ್ತಿದ್ರೆ ಅಂದರೆ ಈ ಥರದ ಇಮೇಜಸ್ ಬರೋದ್ರಿಂದ ಇದನ್ನು ನಾವು ಕೋಡಿಫೈ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಈ ಮಷಿನ್ ಲರ್ನಿಂಗು ಮತ್ತು ಆರ್ಗ್ಯುಮೆಂಟೆಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಬೇಕಂತ ಅವರು ಹೇಳ್ತಿದ್ದಾರೆ. ಸೊ ಇದಿಷ್ಟೇನಪ್ಪ ಅಂದರೆ ಈ ಆರ್ಟಿಕಲ್ ಬಗ್ಗೆ. ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಯಾವುದಿದೆ ಅಂದರೆ, ಸೊ ನೋಡಿರಿ ಇದು ತುಂಬ ಇಂಪಾರ್ಟೆಂಟ್ ಏನಲ್ಲ ಬಟ್ ನಿಮ್ಮ ಇನ್ಫಾರ್ಮೇಷನ್ಗೋಸ್ಕರ ಹೇಳ್ತಿದ್ದೀನಿ. ಇದೇನಂದರೆ ಒಂದು ಟೈಮಲ್ಲಿ ಯೂಸ್ ಮಾಡ್ತಿರುವಂಥ ಟೆಕ್ನಾಲಜಿ, ಒಂದು ಟೈಮಲ್ಲಿ ರೈಲ್ವೇಸಲ್ಲಿ ಏನಂತ ಯೂಸ್ ಮಾಡ್ತಿದ್ರು ಅಂದರೆ, ಇನ್ ಕೇಸ್ ನೋಡಿರಿ ಎಲ್ಲಾದರೂ ಇನ್ನೊಂದು ಟ್ರೈನ್ ಬರ್ತಿದೆ, ಅಪೋಸಿಟ್ ಕಡೆಯಿಂದ ಟ್ರೈನ್ ಬರ್ತಿದೆ ಅಥವಾ ಎಲ್ಲಾದರೂ ಆಕ್ಸಿಡೆಂಟ್ ಆಗಿದೆ ಅಂದರೆ ಡ್ರೈವರ್ಗೆ ಅಥವಾ ಲೋಕೋ ಪೈಲಟ್ಗೆ ಅದನ್ನು ತಿಳಿಸೋದಕ್ಕೋಸ್ಕರ ಏನು ಮಾಡ್ತಿದ್ರು ಅಂದರೆ, ಅವರು ಹಳಿಗಳ ಮೇಲೆ ಏನು ಮಾಡ್ತಿದ್ರಪ್ಪ ಅಂದರೆ ಹಳಿಗಳ ಮೇಲೆ ಏನು ಮಾಡ್ತಿದ್ರು ಅಂದರೆ ಡೆಟೋನೇಟರ್ನ ಇಡ್ತಿದ್ರು. ಸೊ ಒಂದು ಸರಿ ಆ ರೈಲು ಅದ್ರ ಮೇಲೆ ಹೋದ್ಮೇಲೆ ಏನಾಗಿತ್ತಪ್ಪ ಅಂದರೆ ಅದು ಬ್ಲಾಸ್ಟ್ ಆಗಿ ಸೌಂಡ್ನ ಪ್ರೊಡ್ಯೂಸ್ ಮಾಡ್ತಿತ್ತು. ಅವಾಗ ಆ ಟ್ರೈಲ್ ಲೋಕೋ ಪೈಲಟಿಗೆ ಗೊತ್ತಾಕಿತ್ತು ಇಲ್ಲ ಏನೋ ಒಂದು ತೊಂದರೆ ಇದೆ ಅಂತೇಳಿ. ಆಮೇಲೆ ಏನು ಮಾಡ್ತಿದ್ರು ಅಂದರೆ ಅವರು ಟ್ರೈನ ಸ್ಲೋ ಮಾಡಿ ಏನಿದೆ ಅಂತ ಇನ್ಫಾರ್ಮೇಷನ್ ತೊಗೋತಿದ್ರು. ಇದೇನಾಗಿದೆಯಪ್ಪ ಅಂದರೆ ಈಗ ಏಜ್ ಓಲ್ಡ್ ಟೆಕ್ನಾಲಜಿ ಆಗಿದೆ. ಇತ್ತೀಚೆಗೆ ನೋಡಿರಿ, 2 ಟ್ರೈನ್ ಕೊಲೈಡ್ ಆಗದೇ ಇರೋಂಗೆ ನಮ್ಮಲ್ಲಿ ಹೊಸ ಟೆಕ್ನಾಲಜಿ ಕೂಡ ಬಂದಿದೆ. ಯಾವುದಪ್ಪ ಅಂದರೆ ಕವಚ ಅಂತೇಳಿ. ಸೊ ಕವಚದಲ್ಲಿ ಏನಾಗ್ತಿದೆ ಅಂದರೆ ಈಗ 2 ಟ್ರೈನ್ ಹತ್ತಿರಕ್ಕೆ ಬಂದರೆ ಅವು ಆಟೋಮೆಟಿಕ್ಕಾಗೇ ನಿಂತುಬಿಡ್ತವೆ. ಸೊ ಒಂದಕ್ಕೊಂದು ಕೊಲೈಡ್ ಆಗಲ್ಲ. ಸೊ ಅದ್ರ ಜೊತೆ ಜೊತೆಗೆ ಏನಪ್ಪ ಅಂದರೆ ಈಗ ಟೆಕ್ನಾಲಜೀಸ್ ತುಂಬ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಈ ಟೆಕ್ನಾಲಜಿ ಏನಿದೆಯಲ್ಲ ಇದು ಹಳೆಯದು, ಇದನ್ನು ನಿಲ್ಲಿಸ್ಬೇಕಂತ ಹೇಳಿದ್ದಾರೆ. ಜೊತೆಗೆ ನೋಡಿರಿ, ಈ ಡೆಟೋನೇಟರ್ ಇಟ್ಕೊಂಡು ಹೋಗೋದ್ರಿಂದ ಸೆಕ್ಯೂರಿಟೀಸ್ ಕೂಡ ತುಂಬ ಹರೈಸ್ ಮಾಡ್ತಾರೆ. ಯಾಕಂದರೆ ಎಂಟ್ರೆನ್ಸಲ್ಲಿ ಏನು ಮಾಡ್ತಾರೆ ಅಂದರೆ ಏನಿದೆ ಬ್ಯಾಗಲ್ಲಿ ಅಂತ ಚೆಕ್ ಮಾಡ್ಬೇಕಾದ್ರೆ ಡೆಟೋನೇಟರ್ ಇದ್ದಾಗ ಅವರಿಗೆ ಹರೈಸ್ ಮಾಡ್ತಾರೆ. ಹಾಗಾಗಿ ಇದನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬೇಕಂತೇಳಿ ಅವರು ಹೇಳಿದ್ದಾರೆ. ಜೊತೆಗೆ ನೋಡಿರಿ, ಈಗ ಹೊಸ ಹೊಸ ಟೆಕ್ನಾಲಜಿ ಆದಂಥ ಕವಚ ಬಂದಿದೆ. ಜೊತೆಗೆ ಆ್ಯಂಟಿ ಕೊಲಿಷನ್ ಡಿವೈಸ್ ಬಂದಿದೆ, ಟ್ರೈನ್ ಪ್ರೊಟೆಕ್ಷನ್ ವಾರ್ನಿಂಗ್ ಸಿಸ್ಟಮ್ ಇದೆ, ಶಾರ್ಟ್ ಸರ್ಕ್ಯೂಟಿಂಗ್ ಕ್ಲಿಪ್ಸ್ ಇದ್ದಾವೆ, ಆಮೇಲೆ ಫಾಗ್ ಸಿಗ್ನಲ್ ಡಿವೈಸಸ್ ಇದ್ದಾವೆ, ಆಕ್ಸಿಲರಿ ವಾರ್ನಿಂಗ್ ಸಿಸ್ಟಮ್ ಇದೆಲ್ಲ ಇದ್ದಾಗ ಈ ಥರದ ಹಳೆಯ ಟೆಕ್ನಾಲಜೀಸ್ನ ಯಾವಾಗಿ ಯೂಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿರಿ, ನಮ್ಮ ಮೊನ್ನೆ ಮಿನಿಸ್ಟ್ರ್ ಮತ್ತು ರೈಲ್ವೇದ ಹೆಡ್ ಇರ್ತಾರಲ್ಲ, ಅವರಿಬ್ಬರು ಕೂಡಿ ಟೆಸ್ಟ್ ಮಾಡಿದಂಥ ಟೆಕ್ನಾಲಜಿ ಯಾವುದಪ್ಪ ಅಂದರೆ ಕವಚ ಬಗ್ಗೆ. ಸೊ ಇದ್ರ ಬಗ್ಗೆನೂ ಕೂಡ ಸ್ವಲ್ಪ ನೀವು ತಿಳ್ಕೋರಿ. ಸೊ ಇದು ಏನಪ್ಪ ಅಂದರೆ ಇವತ್ತಿನ ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತು ಎಡಿಟೋರಿಯಲ್ಸ್ನ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.